ओम शांति। पिताश्रेष्ठ बाबा याद है मोले तारीख इपत्तु इपत्मू मीठे बच्चे यह पुरानी दुनिया अब मिट्टी में मिल धूल छाई हो जाएगी, इसलिए इस धूल में मिलने वाली दुनिया से अपना बुद्धियोग निकाल दो। मधुर मक्कले हले प्रपंच मणिनली मण्णागुवंतदिदे, ಎಲ್ಲವೂ ಸಹ ಧೂಳಾಗುವುದು. ಆದ್ದರಿಂದ ಮಣ್ಣಿನಲ್ಲಿ ಸೇರಿಕೊಳ್ಳುವಂಥ ಈ ಭೂಮಿಯ ಮೇಲೆ ಹಳೆ ಪ್ರಪಂಚದ ಮೇಲೆ ನಿಮ್ಮ ಬುದ್ಧಿಯೋಗವನ್ನು ದೂರ ಮಾಡಿ. ಪ್ರಶ್ನೆ, ಮನುಷ್ಯಂಕಿ ಕೌನ್ಸಿ ಚಹನ ಏಕ ಬಾಪ ಹಿ ಪೂರಿ ಕ ಸಕ್ತೆ ಹೇ. ಮನುಷ್ಯನ ಒಂದು ಇಚ್ಛೆಯನ್ನು ಒಬ್ಬ ತಂದೆ ಮಾತ್ರ ಪೂರ್ಣ ಮಾಡುವುದಕ್ಕೆ ಸಾಧ್ಯ ಇದೆ. ಮನುಷ್ಯ ಚಾಹತೆ ಹೇ ಶಾಂತಿ ಹೋ, ಲೇಕಿನ್ ಅಶಾಂತ ಕಿಸ್ನೆ ಬನಾಯಾ ಹೇ ಯೇ ನಹೀ ಜಾನ್ತೆ ಹೇ. ಮನುಷ್ಯರೆಲ್ಲರೂ ಸಹ ಶಾಂತಿ ಬೇಕು ಅಂತ ಇಚ್ಛೆ ಪಡ್ತಾರೆ, ಆದರೆ ನಮ್ಮನ್ನು ಅಶಾಂತರನ್ನಾಗಿ ಮಾಡಿದ್ದು ಯಾರು ಅಂತ ಗೊತ್ತಿಲ್ಲ. ತುಮ್ಮನೆ ಬತಲಾತೆ ಹೋಗಿ ಪಾಂಚ್ ವಿಕಾರೋನೇ ಹಿ ತುಮ್ಮೆ ಅಶಾಂತ ಕಿಯಾ ಹೇ. ಈ ಪಂಚವಿಕಾರಗಳೇ ನಿಮ್ಮನ್ನು ಅಶಾಂತವಾಗಿ ಮಾಡಿದೆ. ಭಾರತ್ ಮೇ ಜಬ್ ಪವಿತ್ರತಾ ತೀ ತೋ ಶಾಂತಿ ತೀ. ಅಬ್ ಬಾಪ್ ಫಿರ್ ಸೇ ಪವಿತ್ರ ಪ್ರವೃತ್ತಿ ಮಾರ್ಗ ಸ್ಥಾಪನ್ ಕರ್ತೆ ಹೇ, ಜಹಾ ಸುಖ ಶಾಂತಿ ಸಬ್ ಹೋಗಿ. ಮುಕ್ತಿ ಜೀವನ್ ಮುಕ್ತಿ ಕೀ ರಾಹ ಬಾಪ್ ಕೆ ಶಿವಾಯ್ ಕೊಯಿ ಬತಲಾ ನಹೀ ಸಕ್ತ. ಬಾಬೋರು ತಿಳಿಸ್ಕೊಡ್ತಿದ್ದಾರೆ ಈ ಪಂಚವಿಕಾರಗಳು ಮನುಷ್ಯರನ್ನು ಅಶಾಂತವಾಗಿ ಮಾಡಿದೆ. ಭಾರತ ದೇಶದಲ್ಲಿ ಯಾವಾಗ ಪವಿತ್ರತೆ ಇತ್ತು ಆಗ ಶಾಂತಿ ಇತ್ತು. ಈಗ ಬಾಬಾ ಪುನಃ ಪವಿತ್ರವಾದಂಥ ಪ್ರವೃತ್ತಿ ಮಾರ್ಗವನ್ನು ಸ್ಥಾಪನೆ ಮಾಡ್ತಾ ಇದ್ದಾರೆ. ಅಲ್ಲಿ ಸದಾಕಾಲ ಸುಖ ಶಾಂತಿ ಸರ್ವಸ್ವವು ಇರುವುದು. ಮುಕ್ತಿ ಜೀವನ್ ಮುಕ್ತಿಯ ಮಾರ್ಗವನ್ನು ಬಾಬನ ಹೊರತು ಮತ್ಯಾರೂ ಸಹ ನಮಗೆ ಮಾರ್ಗದರ್ಶನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಗೀತೆ, ಇಸ್ ಪಾಪ ಕಿ ದುನಿಯಾ ಸೇ ಲೇ ಚಲೋ. ಪಾಪದ ಪ್ರಪಂಚದಿಂದ ನಮ್ಮನ್ನು ಪುಣ್ಯಾತ್ಮದ ಪ್ರಪಂಚಕ್ಕೆ ಕರೆದುಕೊಂಡು ಹೋಗು ಎನ್ನುವ ಗೀತೆ. ಓಂ ಶಾಂತಿ. ಯಾ ಕಿಸ್ಕಾ ಸತ್ಸಂಗ ಹೇ, ಮನುಷ್ಯ ಸತ್ಸಂಗೊಮ್ಮೆ ಜಬ್ ಜಾತೆ ಹೇ ತೋ ಕೊಯಿ ನ ಕೊಯಿ ಸಾಧು ಸಂತ ಮಹಾತ್ಮ ಆದಿ ಗದ್ದಿ ಪರ್ ಬೈಠ ಶಾಸ್ತ್ರಾದಿ ಸುನಾತೆ ಹೇ, ಪರಂತು ವಹಾ ಏಮ್ ಆಬ್ಜೆಕ್ಟ್ ಕುಚ್ ಭೀ ನಹಿ ರಹತಿ. ಸತ್ಸಂಗ ಸೇ ಕ್ಯಾ ಪ್ರಾಪ್ತಿ ಹೇ ಯಾ ಕೊಯಿ ಕೋ ಪತಾ ನಹಿ. ಐಸೆ ಭೀ ನಹಿ ಗುರು ಕೆ ಸಿರ್ಫ ಫಾಲೋಯರ್ಸ್ ಹಿ ಉನ್ಕೆ ಪಾಸ್ ಆತೆ ಹೇ. ನಹಿ ಜೋ ಚಾಹಿ ಜಾಕರ್ ಬೈಠ ಜಾತೆ ಹೇ, ಫಾಲೋಯರ್ಸ್ ಹೋ ಯಾ ಕೊಯಿ ಭೀ ಹೋ ಕಿಸಿ ಭೀ ಧರ್ಮ ವಾಲಾ ಹೋ. ಬಾಬುವರು ತಿಳಿಸ್ಕೊಡ್ತಿದ್ದಾರೆ ಇಲ್ಲಿ ಯಾರ ಸತ್ಸಂಗ. ಮನುಷ್ಯರು ಲೌಕಿಕದಲ್ಲಿ ಸತ್ಸಂಗದಲ್ಲಿ ಹೋದಾಗ ಸಾಧು ಸಂತ ಮಹಾತ್ಮರು ಗದ್ದಿಯ ಮೇಲೆ ಕುಳಿತು ಶಾಸ್ತ್ರಗಳನ್ನು ತಿಳಿಸ್ಕೊಡ್ತಾರೆ, ಆದರೆ ಏಮ್ ಆಬ್ಜೆಕ್ಟ್ ಯಾವುದೂ ಇರುವುದಿಲ್ಲ. ಸತ್ಸಂಗದಿಂದ ಏನು ಪ್ರಾಪ್ತಿ ಅಂತ ಯಾರಿಗೂ ಗೊತ್ತಿಲ್ಲ. ಕೇವಲ ಆ ಗುರುಗಳ ಶಿಷ್ಯರು ಫಾಲೋಯರ್ಸ್ ಮಾತ್ರ ಇರೋದಿಲ್ಲ, ಯಾರಿಗಿಚ್ಛೆ ಅವರೆಲ್ಲ ಹೋಗಿ ಆ ಸತ್ಸಂಗದಲ್ಲಿ ಕೇಳ್ಬೋದು. ಯಾವುದೇ ಧರ್ಮದವರಿದ್ದರೂ ಹೋಗ್ಬೋದು. ಸಮಸ್ತೆ ಹೇ ಫಲಾನ ಮಹಾತ್ಮ ಆಯಾ ಹೇ ಜಟ್ ಬಾಗ್ತೆ ಹೇ ಉಸ್ಕೋ ಕಹಾ ಜಾತಾ ಹೇ ಸತ್ಸಂಗ. ಮಹಾತ್ಮ ಆದಿ ಕೊಯಿ ನ ಕೊಯಿ ವೇದಶಾಸ್ತ್ರಕ್ಕೆ ಹಿ ಬಾತೆ ಸಮಜಾತೆ ಹೇ, ವಾಸ್ತವ ಮೇ ಸತ್ ಪರಮಾತ್ಮ ತೋ ಏಕಿ ಹೇ. ಬಾಬಾ ತಿಳಿಸ್ಕೊಡ್ತಿದ್ದಾರೆ ಯಾರಾದರೂ ಮಹಾತ್ಮರು ಬಂದಿದ್ದಾರೆ ಎಂದರೆ ಎಲ್ಲರೂ ಓಡೋಡಿ ಆ ಸತ್ಸಂಗಕ್ಕೆ ಸೇರಿಕೊಳ್ತಾರೆ. ಮಹಾತ್ಮರು ವೇದಶಾಸ್ತ್ರಗಳ ಬಗ್ಗೆನೇ ತಿಳಿಸ್ಕೊಡ್ತಾರೆ, ಆದರೆ ವಾಸ್ತವಿಕವಾಗಿ ಸತ್ ಪರಮಾತ್ಮ ಒಬ್ಬರೇ ಆಗಿದ್ದಾರೆ. ಬಾಕಿ ಹೇ ಮನುಷ್ಯೋಂಕ ಸಂಘ, ಇನ್ನುಳಿದದ್ದೆಲ್ಲವೂ ಸಹ ಮನುಷ್ಯರ ಸಂಘ. ಸತ್ಯ ಪರಮಾತ್ಮ ಹಿ ನಸೆ ನಾರಾಯಣ ಬನನೇಕಿ ಸತ್ಯಕಥಾ ಸುನಾತೆ ಹೇ. ಸತ್ಯ ಪರಮಾತ್ಮ ನರನಿಂದ ನಾರಾಯಣ ಆಗುವಂತಹ ಸತ್ಯಕಥೆಯನ್ನು ತಿಳಿಸಿಕೊಡುತ್ತಾರೆ. ಸತ್ಯ ನಾರಾಯಣಕ್ಕೆ ಕಥಾ ಹೋತಿ ಹೇ ಪೂರ್ಣಮಾಸಿಕೆ ದಿನ್ ಅಭಿ ತುಮ್ ಜಾನ್ತೆ ಹೋ ಕಿ ಸಚ್ಚಿ ಸಚ್ಚಿ ಪೂರ್ಣಮಾಸಿ ಯಾ ಹೇ ಜಬ್ ಕಿ ರಾತ್ ಸೆ ದಿನ್ ಹೋತಾ ಹೇ. ಬಾಬಾ ತಿಳಿಸ್ಕೊಡ್ತಿದ್ದಾರೆ ಪೂರ್ಣ ಹುಣ್ಣಿಮೆಯ ದಿನ ಈ ಸತ್ಯನಾರಾಯಣನ ಕಥೆಯನ್ನು ತಿಳಿಸ್ಕೊಡ್ಲಾಗ್ತದೆ. ಈಗೆಂತೂ ಸತ್ಯ ಸತ್ಯವಾದ ಪೂರ್ಣ ಹುಣ್ಣಿಮೆ ಆಗಿದೆ. ಈಗ ರಾತ್ರಿ ಇದ್ದದ್ದು ಹಗಲಾಗೋದಿದೆ. ತುಮ್ ಸೋಲಾ ಕಲಾ ಸಂಪೂರ್ಣ ಬಂತೆ ಹೋ ವಾಸ್ತವ ಮೇ ಜ್ಞಾನಸೂರಿಕೋ ಕವಿ ಗ್ರಹಣ ನಹಿ ಲಗ್ ಸಕ್ತ.
ನೀವೀಗ 14 ಕಲಾ ಸಂಪೂರ್ಣ ಆಗ್ತೀರಿ. ಜ್ಞಾನ ಸೂರ್ಯ ಪರಮಾತ್ಮನಿಗೆ ಎಂದೂ ಸಹ ಗ್ರಹಣ ಹಿಡಿಯುವುದಿಲ್ಲ. ಗ್ರಹಣತೋ ಇನ್ ಸೂರ್ಯ ಚಾಂದ ಆದಿಕೋ ಲಗ್ತಾ ಹೇ ಜೋ ಪೃಥ್ವಿಕೋ ರೋಶನಿ ದೇತೆ ಹೇ. ಗ್ರಹಣ ಬಂತು ಎಂದರೆ ಕೇವಲ ಈ ಸ್ಥೂಲವಾದಂತಹ ಗ್ರಹಗಳು ಪ್ಲ್ಯಾನೆಟ್ಸ್ಗಳಾದಂಥ ಸೂರ್ಯ ಚಂದ್ರ ಯಾವುದು ಪೃಥ್ವಿಗೆ ಬೆಳಕನ್ನು ಕೊಡ್ತದೆ ಅದಕ್ಕೆ ಗ್ರಹಣ ಇಡುತ್ತದೆ. ಜ್ಞಾನ ಸೂರ್ಯ ತೋ ಹೇ ಈ ಸಬ್ಕೋ ರೋಶನಿ ದೇನೆ ವಾಲ. ಜ್ಞಾನ ಸೂರ್ಯ ಶಿವಾಬ ಎಲ್ಲರಿಗೂ ಬೆಳಕನ್ನು ಕೊಡುವಂಥವರು. ಅಂಥ ಬಾಬನಿಗೆ ಯಾವುದೇ ಗ್ರಹಣ ಇಲ್ಲ. ಉಸ್ಕಿ ಹಿ ಮಹಿಮಾ ಗಾತೆ ಹೇ ಜ್ಞಾನ ಸೂರ್ಯ ಪ್ರಗಟ್ ಅಜ್ಞಾನ ಅಂಧೇರಾ ವಿನೇಶ್. ಯಾ ತೋ ತುಮ್ ಸಬ್ ಬಚ್ಚೆ ಬೈತೆ ಹೋ ಬಾಹರ್ ವಾಲೋಂಕೋ ಅಲೋ ನಹಿ ಕಿಯಾ ಜಾತಾ ಹೇ ವತೋ ಕುಚ್ ಸಮಜೆಂಗೆ ನಹಿ. ಇಲ್ಲಿ ನೀವು ಮಕ್ಕಳು ಕುಳಿತಿದ್ದೀರಿ, ಹೊರಗಡೆ ಅವರು ಕುಳಿತುಕೊಳ್ಳೋದಕ್ಕೆ ಪರ್ಮಿಷನ್ ಇಲ್ಲ, ಅವರು ಏನೂ ತಿಳಿದುಕೊಳ್ಳೋದಕ್ಕಾಗೋದಿಲ್ಲ. ಬಾಪ್ ಕೇತೆ ಹೇ ಮೈ ತುಮ್ ಬಚ್ಚೋಂಕೆ ಹಿ ಸಮ್ಮುಖ ಆತಾ ಹೂ ಪಾಪಾತ್ಮ ಓಂಕೋ ಆಕರ್ ಪುಣ್ಯಾತ್ಮ ಬನಾತಾ ಹೂ ಮಂದಿರ್ ಮೇ ರಹನೆ ಲಾಯಕ್ ಬನಾತಾ ಹೂ ವಾ ಹೇ ಪಾವನ್ ದುನಿಯಾ ಶಿವಾಲಯ. ಶಿವನೇ ಸ್ವರ್ಗ ಕಿ ರಚನಾ ಕಿ ಉಸ್ಮೇ ಕೌನ್ ರೇತೆ ಹೇ ದೇವಿ ದೇವತಾಯೇ ಜಿನೋಂಕೆ ಚಿತ್ರ ಮಂದಿರೋ ಮೇ ರಖತೆ ಹೇ ತುಮ್ ಜಾನ್ತೆ ಹೋ ಕಿ 5000 ವರ್ಷ ಪೆಹಲೆ ಯಾ ದೇವಿ ದೇವತಾಯೇ ಭಾರತ ಮೇ ರಹತೆ ಥೇ ಸ್ವರ್ಗ ಮೇ ರಾಜ್ಯ ಕರ್ತೆ ಥೇ ಕಬ್ ರಾಜ್ಯ ಕಿಯಾ ಕೈಸೆ ರಾಜ್ಯ ಪಾಯಾ ಯಾ ದುನಿಯಾ ನಹಿ ಜಾನ್ತಿ. ಬಾಬಾ ನಮ್ಮ ಮಕ್ಕಳ ಮುಂದೆನೇ ಕುಳಿತು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಪಾಪಾತ್ಮರನ್ನ ಪುಣ್ಯಾತ್ಮರನ್ನಾಗಿ ಮಾಡ್ತಾರೆ, ಮಂದಿರಕ್ಕೆ ಲಾಯಕ್ಕಾಗಿ ಮಾಡ್ತಾ ಇದ್ದಾರೆ. ಬಾಬೋರ ಹೇಳ್ತಿದ್ದಾರೆ ಅದು ಪಾವನ ದುನಿಯಾ ಶಿವಾಲಯ. ಶಿವನೇ ಸ್ವರ್ಗವನ್ನು ರಚನೆ ಮಾಡ್ತಾರೆ. ಆ ಸ್ವರ್ಗದಲ್ಲಿ ಯಾರಿರ್ತಾರೆ? ದೇವಿ ದೇವತೆಗಳು. ಯಾರ ಚಿತ್ರಗಳನ್ನು ಮಂದಿರದಲ್ಲಿ ಪೂಜಿಸಲಾಗ್ತದೆ? ತುಮ್ ಜಾನ್ತೆ ಹೋಗಿ 5000 ವರ್ಷ ಪೆಹಲೆ ಯಾ ದೇವಿ ದೇವತಾಯೇ ಭಾರತ್ ಮೇ ರಹತೆ ಥೇ ಸ್ವರ್ಗ ಮೇ ರಾಜ್ಯ ಕರ್ತೆ ಥೇ ಕಬ್ ರಾಜ್ಯ ಕಿಯಾ ಕೈಸೆ ರಾಜ್ಯ ಪಾಯ ಯಾ ದುನಿಯಾ ನಹಿ ಜಾನ್ತಿ. 5000 ವರ್ಷದ ಮುಂದೆ ಅದಕ್ಕಿಂತ ಮೊದಲು ದೇವಿ ದೇವತೆಗಳು ಭಾರತದಲ್ಲಿ ಇದ್ದರು, ಸ್ವರ್ಗದಲ್ಲಿ ರಾಜ್ಯವನ್ನು ಮಾಡ್ತಾ ಇದ್ದರು. ಅದು ಯಾವಾಗ ರಾಜ್ಯ ಆಳಿದ್ದು, ಹೇಗೆ ರಾಜ್ಯವನ್ನು ಪಡೆದುಕೊಂಡರು ಈ ಪ್ರಪಂಚಕ್ಕೆ ಗೊತ್ತಿಲ್ಲ. ತುಮ್ ಬಚ್ಚೆ ಜಾನ್ತೆ ಹೋ ವಾ ನಯಿ ದುನಿಯಾತಿ ಯಾ ಪುರಾಣಿ ದುನಿಯಾ ಹೇ. ಮಕ್ಕಳಿಗೆ ಗೊತ್ತಿದೆ ಆ ಸ್ವರ್ಗ ಹೊಸ ಪ್ರಪಂಚ, ಇದು ಹಳೆ ಪ್ರಪಂಚ. ಭಾರತವಾಸಿ ಕೇತೆ ಹೇ ನಯಿ ದುನಿಯಾ ನಯಾ ಭಾರತ್ ಹೋ ವರ್ಲ್ಡ್ ಆಲ್ಮೈಟಿ ರಾಜ್ಯ ಹೋ. ಬಾಬೋರು ಹೇಳ್ತಿದ್ದಾರೆ ಭಾರತವಾಸಿಯರ ಇಚ್ಛೆ ಇದೆ, ನವ ಭಾರತ ನವ ಪ್ರಪಂಚವಿರಲಿ, ಸರ್ವಶಕ್ತಿವಾನ್ ಪರಮಾತ್ಮನ ರಾಜ್ಯ ಇರಲಿ ಅಂತ ಹೇಳಿ ಮನುಷ್ಯರು ಇಚ್ಛೆ ಪಡ್ತಾರೆ. ಆತ್ಮಕೋ ಬುದ್ಧಿ ಮೇ ಆತೆ ಹೇ ಯಹ ದೇವಿ ದೇವತಾ ಓಂಕಾ ರಾಜ್ಯತ ಪರಂತು ಯ ಬಿಚಾರ ಓಂಕೋ ಪತಾ ನಹಿ ಹೇ ಕಿ ಯ ಆಲ್ಮೈಟಿ ಅಥಾರಿಟಿ ಕಾ ರಾಜ್ಯ ಕಬ್ ಕಿಸ್ನೇ ಸ್ಥಾಪನ್ ಕಿಯಾ. ಬಾಬೋರು ಹೇಳ್ತಿದ್ದಾರೆ ಆತ್ಮಗಳಿಗೆ ಗೊತ್ತು, ಈಗ ಇದು ದೇವಿ ದೇವತೆಗಳ ರಾಜ್ಯ ಇತ್ತು, ಅದೇ ಆಲ್ಮೈಟಿ ಅಥಾರಿಟಿಯ ರಾಜ್ಯ ಯಾರು ಸ್ಥಾಪನೆ ಮಾಡಿದ್ದು, ಯಾವಾಗ ಸ್ಥಾಪನೆ ಮಾಡಿದ್ದು ಗೊತ್ತಿಲ್ಲ. ಕೊಯಿ ಸಮಯತೋ ತಾ ಜರೂರ್ ಜಾನ್ತೆ ಹೋಗಿ ಭಾರತ್ ಸೋನೆ ಕಿ ಚಿಡಿಯಾತ ತುಮ್ ಆಪ್ ಕಿಸ್ಕಿ ಸಂಗಮೇ ಬೈಟೆ ಹೋ ಕೌನ್ಸಾ ಮಹಾತ್ಮ ಆಯಾ ಹುವಾ ಹೇ ಶ್ರೀಕೃಷ್ಣತೋ ನಹಿ ಕಹೆಂಗೆ ಕಿ ಭಗವಾನ್ ವಾಚ್ ಮೈ ತುಮೇ ರಾಜ್ಯೋಗ ಸಿಕ್ಲಾತಾ ಹೂ ತುಮ್ ಬಚ್ಚೋಂಕಿ ಬುದ್ಧಿ ಕಾ ತಾಲಾ ಅವ ಖುಲ್ ಗಯಾ ಹೇ ಜಾನ್ತೆ ಹೋ ಇತನಿ ಸಾರಿ ಪುರಾಣಿ ದುನಿಯಾ ಮಿಟ್ಟಿ ಮೇ ಮಿಲ್ ಧೂಲ್ ಛಾಯಿ ಹೋ ಜಾಯೇಗಿ. ಬಾಬಾ ತಿಳಿಸ್ಕೊಡ್ತಿದ್ದಾರೆ ಆಲ್ಮೈಟಿ ರಾಜ್ಯ ಅವಶ್ಯವಾಗಿ ಇತ್ತು, ಭಾರತ ಚಿನ್ನದ ಪಕ್ಷಿ ಆಗಿತ್ತು. ಈಗ ಯಾವ ಸಂಘದಲ್ಲಿ ಕುಳಿತಿದ್ದೀರಿ, ಯಾವ ಮಹಾತ್ಮ ನಿಮ್ಮ ಸಮ್ಮುಖದಲ್ಲಿ ಬಂದಿದ್ದಾರೆ? ಶ್ರೀಕೃಷ್ಣಯಂತೂ ಈ ರೀತಿ ಹೇಳೋದಕ್ಕೆ ಸಾಧ್ಯ ಇಲ್ಲ, ಇದು ಭಗವಾನ್ ವಾಚ್ ಆಗಿದೆ, ನಾನು ನಿಮಗೆ ರಾಜಯೋಗ ಕಲಿಸ್ಕೊಡ್ತೀನಿ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮಕ್ಕಳ ಬುದ್ಧಿಯ ಬೀಗ ಈಗ ತೆರೆಯಲಾಗಿದೆ. ಇಡೀ ಹಳೆ ಪ್ರಪಂಚ ಮಣ್ಣು ಪಾಲಾಗುವಂಥದ್ದಿದೆ. ಮನುಷ್ಯ ಶಾಂತಿ ಚಾಹತೆ ಹೇ ಪರಂತು ಶಾಂತಿ ಕೌನ್ ಸ್ಥಾಪನ್ ಕರ್ ಸಕ್ತೆ ಹೇ.
ಮನುಷ್ಯರೆಲ್ಲರೂ ಸಹ ಶಾಂತಿ ಬೇಕು ಅಂತ ಇಚ್ಛೆ ಪಡ್ತಾರೆ. ಆದರೆ ಶಾಂತಿಯನ್ನು ಯಾರು ಸ್ಥಾಪನೆ ಮಾಡೋದಕ್ಕೆ ಸಾಧ್ಯ? ಪಹಲೆ ತೋ ಪೂಜಾ ಜಾತಾ ಹೇ ಕಿ ತುಮಕೋ ಅಶಾಂತ ಕಿಸ್ನೇ ಕಿಯಾ? ಶಾಂತಿ ಬೇಕು ಎಂದು ಹೇಳ್ತೀರಿ, ನಿಮ್ಮನ್ನು ಅಶಾಂತರನ್ನಾಗಿ ಮಾಡಿದವರು ಯಾರು? ಕುಚ್ ಬತಾ ನಹಿ ಸಕ್ತಾ ಹೋ ಕಿ ಇನ್ ಪಾಂಚ್ ವಿಕಾರೋನ್ನೇ ಹಿ ಅಶಾಂತ ಕಿಯಾ ಹೇ? ಈ ಪಂಚವಿಕಾರಗಳೇ ನಮ್ಮನ್ನು ಅಶಾಂತ ಮಾಡಿದ್ದು ಅಂತ ಯಾರಿಗೂ ಗೊತ್ತಿಲ್ಲ. ಭಾರತ್ ಮೇ ಶಾಂತಿ ತಬುತಿ ಜಬಕಿ ಪವಿತ್ರತಾತಿ. ಪವಿತ್ರ ಪ್ರವೃತ್ತಿ ಮಾರ್ಗಮೇ ಹಿ ಮನುಷ್ಯ ಬಹುತ್ ಬಹು ಸುಖೀತೆ. ಭಾರತ ದೇಶದಲ್ಲಿ ಪವಿತ್ರತೆ ಇದ್ದಾಗ ಶಾಂತಿ ಇತ್ತು. ಪವಿತ್ರವಾದಂಥ ಪ್ರವೃತ್ತಿ ಮಾರ್ಗದಲ್ಲಿ ಮನುಷ್ಯ ಬಹಳ ಸುಖಿಯಾಗಿದ್ದ. ಅಭಿ ಅಪವಿತ್ರ ಪತಿತ ಪ್ರವೃತ್ತಿ ಮಾರ್ಗ ಹೋಗಯಾಹೇ. ಈಗ ಎಲ್ಲೆಲ್ಲೂ ಅಪವಿತ್ರತೆ, ಪತಿತ ಪ್ರವೃತ್ತಿ ಮಾರ್ಗ ಇದೆ. ನಿಶಾನಿಯಾ ಭೀ ಹೇ ಮಂದಿರ್ ಮೇ ದೇವತಾವೋ ಕಿ ಮಹಿಮಾ ಕರ್ತೆ ಹೇ. ಹಮ್ ನೀಚ ಪಾಪಿ ಹೇ ಹಮ್ ನಿರ್ಗುಣ ಹಾವೆ ಮೇ ಕೊಯಿ ಗುಣ ನಹಿ. ಮನುಷ್ಯ ಗಾತೆ ಹೇ ಪರಂತು ಜಾನ್ತೆ ನಹಿ. ದೇವಸ್ಥಾನಗಳಲ್ಲಿ ಮಂದಿರಗಳಲ್ಲಿ ಹೋದಾಗ ದೇವತೆಗಳ ಮಹಿಮೆ ಮಾಡ್ತಾ ನಾವು ನೀಚ ಪಾಪಿಯರು, ನಿರ್ಗುಣ ಆದಿಗಳು, ನಮ್ಮಲ್ಲಿ ಯಾವುದೇ ಗುಣ ಇಲ್ಲ ಅಂತ ಹೇಳ್ತಾರೆ. ಆದರೆ ಮನುಷ್ಯರಿಗೆ ಏನೂ ಗೊತ್ತಿಲ್ಲ. ಜಬ್ ಬಾಪ್ ಆತೆ ಹೇ ತಬ್ ಬಚ್ಚೋ ಪರ್ ಮೆಹನತ್ ಕರ್ತೆ ಹೇ. ಯಾವಾಗ ಬಾಬಾ ಬರ್ತಾರೆ, ಬಂದು ಮಕ್ಕಳ ಮೇಲೆ ಪರಿಶ್ರಮವನ್ನು ಮಾಡ್ತಾರೆ. ಬಾಪ್ ಆತೆ ಹಿ ಹೇ ಬಚ್ಚೋ ಕೆ ಪಾಸ್ ಯಾ ಕೊಯಿ ಸಾಧು ಸಂತ ಆದಿ ನಹಿ ಬೈಠಾ ಹೇ. ಯಾ ತೋ ದೇಹದಾರಿ ಹೇ ತುಮಾರಿ ನಜರ್ ಊಪರ್ ಮೇ ಹೇ ಹಮ್ ಶಿವ ಬಾಬಾ ಸೇ ಸುಂತೆ ಹೇ. ಇಲ್ಲಿ ಯಾವುದೇ ಸಾಧು ಸಂತರು ಕೊಡ್ತಿಲ್ಲ, ಯಾವುದೇ ದೇಹದಾರಿಗಳು ಇಲ್ಲ. ನಿಮ್ಮ ದೃಷ್ಟಿ ಸದಾಕಾಲ ಮೇಲಿದೆ ತಾನೇ. ಹಮ್ ಶುಭಾಬಾ ಸೇ ಸುಂತೆ ಹೇ ಕಿಸಿ ದೇಹದಾರಿ ತರಫ್ ದೃಷ್ಟಿ ನಹಿ ಹೇ. ಕೃಷ್ಣ ಬಿ ದೇಹದಾರಿ ಬಚ್ಚಾ ಹೇ ಗರ್ಭ ಸೇ ಜನಮ ಲೇತಾ ಹೇ. ಯಾವುದೇ ದೇಹದಾರಿಗಳ ಕಡೆ ನಿಮ್ಮ ದೃಷ್ಟಿ ಇಲ್ಲ ತಾನೇ. ಕೃಷ್ಣನು ದೇಹದಾರಿ ಮಗು ಆಗಿದ್ದಾನೆ, ಗರ್ಭದಿಂದ ಜನ್ಮವನ್ನು ಪಡೆದುಕೊಳ್ತಾನೆ. ಹರೇಕ್ ಆತ್ಮಕ್ಕೂ ಅಪನಿ ದೇಹ ಹೇ, ಪ್ರತಿಯೊಂದು ಆತ್ಮಕ್ಕೆ ತನ್ನದೇ ಆದ ದೇಹ ಇದೆ. ಶಿವ ಬಾಬಾಕೋ ಅಪನಿ ದೇಹ ಹೇ ನಹಿ, ನಾಮತೋ ದೇಹ ವ ಶರೀರ ಪರ್ ಪಡ್ತಾ ಹೇ. ಆತ್ಮ ಕಾ ನಾಮತೋ ಆತ್ಮ ಹೀ ಹೇ. ಕೇತೆ ಭೀ ಹೇ ಮಹಾನ್ ಆತ್ಮ ಪಾಪಾತ್ಮ, ಪಾಪ ಪರಮಾತ್ಮ ತೋ ಕಭಿ ನಹಿ ಕಹಾ ಜಾತಾ ಹೇ. ಫಿರ್ ಅಪನೇ ಕೋ ಪರಮಾತ್ಮ ಕೈಸೆ ಕೇಳಾ ಸಕ್ತೆ. ಪರಮಪಿತಾ ಪರಮಾತ್ಮ ತೋ ಏಕಿ ಹೇ, ವ ಹೇ ಸುಪ್ರೀಂ ಬಾಪ್ ಪರಮಧಾಮ ಮೇ ರೇತೆ ಹೇ. ಬಾಬವ್ರು ಹೇಳ್ತಿದ್ದಾರೆ, ಶುಭಾಬನಿಗೆಂತೂ ತನ್ನದೇ ಆದ ದೇಹ ಇಲ್ಲ, ಶರೀರದ ಮೇಲೆ ಬೇರೆ ಬೇರೆ ಹೆಸರನ್ನು ಇಡಲಾಗ್ತದೆ. ಆದರೆ ವಾಸ್ತವಿಕವಾಗಿ ಆತ್ಮದ ಹೆಸರು ಆತ್ಮನೇ ಆಗಿದೆ. ಮಹಾನ್ ಆತ್ಮ ಪಾಪಾತ್ಮ ಅಂತ ಹೇಳ್ತಾರೆ, ಆದರೆ ಪಾಪ ಪರಮಾತ್ಮ ಅಂತ ಹೇಳೋದಿಲ್ಲ. ಅಂದಮೇಲೆ ನಮ್ಮನ್ನು ನಾವು ಪರಮಾತ್ಮ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಪರಮಪಿತ ಪರಮಾತ್ಮ ತೋ ಏಕಿ ಹೇ, ಶುಭಾಬ ಒಬ್ಬರೇ ಒಬ್ಬರು, ಅವರೇ ಸುಪ್ರೀಂ ಬಾಪ್, ಪರಮಧಾಮದಲ್ಲಿ ನಿವಾಸ ಮಾಡ್ತಾರೆ. ತುಮ್ ಕೇತಿ ಹ್ಯೂ ಪರಮ ಆತ್ಮ ಸುಪ್ರೀಂ, ವ ಹೇ ನಿರಾಕಾರ, ಉನ್ಕೋ ಮಿಲಾಕರ್ ನಾಮ ಪಡ್ಗಯಾ ಹೇ ಪರಮಾತ್ಮ. ಶುಭಾಬ ಪರಮ ಆತ್ಮ ಸುಪ್ರೀಂ ಆಗಿದ್ದಾರೆ, ನಿರಾಕಾರ ಆಗಿದ್ದಾರೆ. ಆದ್ದರಿಂದ ಪರಮಾತ್ಮ ಸುಪ್ರೀಂ ಬಾಪ್ ಅಂತ ಮಹಿಮೆ ಮಾಡಲಾಗ್ತದೆ. ತುಮ್ ಕೇತಿ ಹೋ ಪರಮ ಆತ್ಮ ಸುಪ್ರೀಂ, ವಾಹೇ ನಿರಾಕಾರ, ಪರಮಾತ್ಮ ಉನ್ಕೋ ಹಿ ಸಭಿ ಯಾದ ಕರ್ತೆ ಹೇ. ನಯನಹೀನ ಕೋ ರಾಹ ದಿಕಾವೋ ಪ್ರಭು, ಬುದ್ಧಿ ಊಪರ್ ಚಲಿ ಜಾತಿ ಹೇ ಪರಂಪಿತಾ ತರಪ್. ನಯನಹೀನರಿಗೆ ಮಾರ್ಗವನ್ನು ತೋರಿಸು ಪ್ರಭು, ಆಗ ನಮ್ಮ ಬುದ್ಧಿ ಮೇಲುಗಡೆ ಹೋಗ್ತದೆ ಪರಮಾತ್ಮನ ಕಡೆಗೆ. ಜಬಕಿ ಸಬು ರಾಜ ಬತಾನೆ ವಾಲ ವಾ ಪರಂಪಿತ ಪರಮಾತ್ಮ ಹಿ ಹೇ. ನಿರ್ವಾಣ ಧಾಮಕೋ ಮುಕ್ತಿ ಧಾಮ ಕಹಾ ಜಾತಾ ಹೇ. ಎಲ್ಲ ರಹಸ್ಯವನ್ನು ತಿಳಿಸ್ಕೊಡುವಂಥವರು
ಪರಮಪಿತಾ ಪರಮಾತ್ಮಾಗಿದ್ದಾರೆ. ನಿರ್ವಾಣ ಧಾಮಕ್ಕೆ ಮುಕ್ತಿಧಾಮ ಅಂತಂದು ಸಹ ಗಾಯನ ಮಾಡಲಾಗ್ತದೆ. ಜೋ ಜೋ ಆತ್ಮ ಏ ಪೇಲೆ ಆತಿ ಹೇ ವ ಜೀವನ್ ಮುಕ್ತಿ ಮೇ ಹೇ ಪೀಚೆ ಫಿರ್ ಜೀವನ್ ಮುಕ್ತಿ ಸೆ ಜೀವನ್ ಬಂದ್ ಮೇ ಆತೆ ಹೇ. ಯಾವ ಆತ್ಮಗಳು ಮೊದಲು ಮೊದಲು ಬರ್ತಾರೆ ಆ ಎಲ್ಲ ಆತ್ಮಗಳು ಜೀವನ್ ಮುಕ್ತಿಯಲ್ಲಿ ಇರ್ತವೆ. ನಂತರ ಜೀವನ ಬಂಧದಲ್ಲಿ ಬರ್ತಾರೆ. ಬಚ್ಚೇ ಜಾಂತೆ ಹೇ ಪವಿತ್ರತಾ ಸುಖ ಶಾಂತಿ ಹೈ ಹಿ ಸತ್ಯುಗ ಮೇ ಜಬಕಿ ಏಕ ರಾಜ್ಯ ಹೋತಾ ಹೇ ಉಸ್ಕೋ ಹಿ ಅದ್ವೈತ ರಾಜ್ಯ ಕಹಾ ಜಾತಾ ಹೇ ಫಿರ್ ದ್ವೈತ ರಾಜ್ಯ ಅರ್ಥಾತ್ ಡೆವಿಲ್ ಕಾ ರಾಜ್ಯ ಹೋತಾ ಹೇ ಪಹಲೆ ತೋ ಏಕ ಧರ್ಮ ತಾ ಅಭಿ ತೋ ಅನೇಕ ಅನೇಕ ಧರ್ಮ ಹೇ ಬಚ್ಚೇ ಈ ಸಾರೇ ಸೃಷ್ಟಿ ಚಕ್ರ ಕೋ ಅಚ್ಚಿ ರೀತಿ ನಂಬರ್ವಾರ್ ಪುರುಷಾರ್ಥ ಅನುಸಾರ ಜಾಂತೆ ಹೇ ಔರ್ ಕಹಾ ಏಮ್ ಆಬ್ಜೆಕ್ಟ್ ನಹೀ ಹೇ. ಬಾಬಾ ತಿಳಿಸ್ಕೊಡ್ತಿದ್ದಾರೆ ಜೀವನ್ ಮುಕ್ತಿ ಸತ್ಯುಗದಲ್ಲಿ ಪವಿತ್ರತೆ ಸುಖ ಶಾಂತಿ ಮತ್ತು ಏಕರಾಜ್ಯ ಇರುವುದು. ಅದಕ್ಕೆ ಅದ್ವೈತ ರಾಜ್ಯ ಅಂತ ಹೇಳಲಾಗ್ತದೆ. ಆಮೇಲೆ ದ್ವೈತ ರಾಜ್ಯ ಅದಕ್ಕೆ ಡೆವಿಲ್ ರಾಜ್ಯ ರಾಕ್ಷಸದ ರಾಜ್ಯ ಅಂತ ಹೇಳಲಾಗ್ತದೆ. ಮೊದಲು ಏಕಧರ್ಮ ಇತ್ತು, ಈಗ ಅನೇಕ ಅನೇಕ ಧರ್ಮಗಳಿದ್ದಾವೆ. ಈ ಇಡೀ ಸೃಷ್ಟಿ ಚಕ್ರವನ್ನು ಒಳ್ಳೆ ರೀತಿ ತಿಳ್ಕೊಂಡು ಮಕ್ಕಳು ನಂಬರ್ವಾರ್ ಪುರುಷಾರ್ಥ ಅನುಸಾರವಾಗಿ ತಿಳ್ಕೊಂಡಿದ್ದೀರಿ. ಆದರೆ ಬೇರೆ ಸತ್ಸಂಗಗಳಲ್ಲಿ ಗುರಿ ಉದ್ದೇಶ ಇಲ್ಲ. ತುಂಬ ಬಚ್ಚೆ ಜಾಂತೆ ಹೋಗಿ ಇಸ್ ಜಾಡ ಕಾ ಬೀಜ ರೂಪ ಪರಮಾತ್ಮ ಉಪರ್ಮೆ ಹೇ. ಈ ಮಾನವ ವೃಕ್ಷದ ಬೀಜ ರೂಪ ಪರಮಾತ್ಮ ಮೇಲಿದ್ದಾರೆ. ಪೇಲೆ ಪೇಲೆ ಸತ್ಯುಕ್ಕೆ ರಚನಾ ಹೋತಿ ಹೇ ಫಿರ್ ಸತ್ಯುಗ್ ಸೇ ತ್ರೇತಾ ಬಂತಾ ಹೇ ಸಾರಿ ಸೃಷ್ಟಿ ಪುರಾಣಿ ತಮೋ ಪ್ರಧಾನ ಬನ್ನನಿ ಹೀ ಹೇ ಅಬ ತುಮ್ ಪುರಾಣಿ ದುನಿಯಾ ಮೇ ಹೋ ನಯಿ ನಹಿ ಕಹೆಂಗೆ. ನಯಿ ಸೃಷ್ಟಿ ತೋ ಸತ್ಯುಕ್ತಿ ಕಲಿಯುಗೋ ಪುರಾಣಿ ಸೃಷ್ಟಿ ಕಹಾ ಜಾತಾ ಹೇ. ಬಾಬಾ ತಿಳಿಸ್ಕೊಡ್ತಿದ್ದರೆ ಮೊದಲು ಮೊದಲು ಸತ್ಯುಗದ ರಚನೆ ಆಗ್ತದೆ, ಸತ್ಯುಗದ ನಂತರ ತ್ರೇತಾಯುಗ ಬರ್ತದೆ. ಈಗ ಎಲ್ಲ ಇಡೀ ಸೃಷ್ಟಿನೇ ಹಳೆಯದು ತಮೋ ಪ್ರಧಾನ ಆಗಿದೆ. ಹಳೆ ಪ್ರಪಂಚ ಈಗ ಅದಕ್ಕೆ ಹೊಸದು ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ನವಸೃಷ್ಟಿ ಸತ್ಯುಗದಲ್ಲಿ ಇರ್ತದೆ, ಕಲಿಯುಗದಲ್ಲಂತೂ ಹಳೆ ಸೃಷ್ಟಿ ಅಂತ ಹೇಳಲಾಗ್ತದೆ. ಪುರಾಣಿ ಹೊನೆ ಮೇ ಹಿ ಟೈಮ್ ಲಗ್ತಾ ಹೇ ಪೇಲೆ ನೈತಿ ಅ ಪುರಾಣಿ ಹೇ. ಈ ಸೃಷ್ಟಿ ಹಳೆಯದಾಗುವುದಕ್ಕೆ ಸಮಯ ಬೇಕಾಗ್ತದೆ, ಹೊಸದಿದ್ದದ್ದೇ ಹಳೆಯದಾಗ್ತದೆ. ಭಾರತ್ ಮೇ ಆಜ್ಕಲ್ ಸಬ್ ಚಾಹತೆ ಹೇ ನಯಿ ದುನಿಯಾ ಹೋ ಉಸ್ಮೇ ನಯಾ ಭಾರತ್ ಹೋ. ಭಾರತ ದೇಶದಲ್ಲಿ ಎಲ್ಲರೂ ಸಹ ಹೊಸ ಪ್ರಪಂಚ ನವ ಭಾರತ ಬೇಕು ಅಂತ ಹೇಳ್ತಾರೆ. ವರ್ಲ್ಡ್ ಆಲ್ಮೈಟಿ ಅಥಾರಿಟಿ ರಾಜ್ಯ ಹೋ. ಸರ್ವಶಕ್ತಿವಾನ್ ಅಥಾರಿಟಿಯ ರಾಜ್ಯ ಇರಲಿ ಅಂತ ಹೇಳ್ತಾರೆ. ದೇವಿ ದೇವತಾ ಓಂಕ ರಾಜ್ಯ ಆಲ್ಮೈಟಿ ಅಥಾರಿಟಿನೇ ಹಿ ಸ್ಥಾಪನ್ ಕ್ಯಾತ. ದೇವತಾ ರಾಜ್ಯವನ್ನು ಸರ್ವಶಕ್ತಿವಾನ್ ಪರಮಾತ್ಮನೇ ಸ್ಥಾಪನೆ ಮಾಡಿದ್ದು. ಉಸ್ ಸಮಯ ದೂಸ ಕೊಯ್ಯಿ ರಾಜ್ಯ ಹೋನಾ ಸಖೆ. ಯಾವಾಗ ಆಲ್ಮೈಟಿ ಅಥಾರಿಟಿಯ ರಾಜ್ಯ ಇರ್ತದೆ ಆಗ ಇನ್ಯಾವ ರಾಜ್ಯನೂ ಇರೋದಕ್ಕೆ ಸಾಧ್ಯ ಇಲ್ಲ. ಹರೇಕ್ ಮನುಷ್ಯ ಆಲ್ಮೈಟಿ ಅಥಾರಿಟಿ ಅರ್ಥಾತ್ ಜ್ಞಾನಕ ಸಾಗರ್ ಹೋನಾ ಸಖೆ. ವಿಶ್ವದಲ್ಲಿರುವ ಒಬ್ಬೊಬ್ಬ ಮನುಷ್ಯನು ಆಲ್ಮೈಟಿ ಆಗೋದಕ್ಕೆ, ಸರ್ವಶಕ್ತಿವಾನ್ ಆಗೋದಕ್ಕೆ, ಜ್ಞಾನಸಾಗರ ಆಗೋದಕ್ಕೆ ಸಾಧ್ಯ ಇಲ್ಲ. ಜ್ಞಾನಕ ಸಾಗರ್ ಸುಖಕ ಸಾಗರ್ ಯಾ ಮಹಿಮಾ ಏಕ್ ಪರಮಾತ್ಮಕ್ಕೆ ಹೇ. ಜ್ಞಾನದ ಸಾಗರ ಸುಖದ ಸಾಗರ ಈ ಮಹಿಮೆ ಕೇವಲ ಒಬ್ಬ ಪರಮಾತ್ಮನದಾಗಿದೆ. ವಸಾಬಿ ತುಮಕೋ ಉನ್ಸೆ ಹಿ ಮಿಲ್ತಾ ಹೇ. ಆಸ್ತಿನೂ ಸಹ ಆ ತಂದೆಯಿಂದಲೇ ನಿಮಗೆ ಸಿಗ್ತದೆ. ಬಾಪ ಕುದು ಕೇತೆ ಹೇ ಕಿ ಮೈ ಕಲ್ಪ ಕಲ್ಪ ಆತಾ ಹೂ ಆಕರ್ ಇಸ್ ಭಾರತ್ ಕೋ ಸ್ವರ್ಗ ಬನಾತಾ ಹೂ. ಬಾಬನೇ ಸ್ವಯಂ ಬಂದು ತಿಳಿಸ್ಕೊಡ್ತಾ ಇದ್ದಾರೆ. ಕಲ್ಪ ಕಲ್ಪನೂ ಶಿವಬಾಬ ಬರ್ತಾರೆ, ಬಂದು ಈ ಭಾರತವನ್ನು ಸ್ವರ್ಗವನ್ನಾಗಿ ಮಾಡ್ತೀನಿ ಅಂತ ತಿಳಿಸ್ಕೊಡ್ತಾರೆ. ಫಿರ್ ಆದ ಕಲಪ ತುಂಬ ರಾಜ್ಯಭಾಗ್ಯ ಗವಾತೆ ಹೂ ಮಾಯಾಸೆ ಹಾರ ಕಾ ಲೇತೆ ಹೂ. ಮನ್ಸೆ ಹಾರನೆ ಕಿ ಬಾತ್ ನಹಿ ಹೇ ಮನ್ ತೋ ಬಿಲ್ಕುಲ್ ಗೋಡಾ ಬನ್ ಜಾತಾ ಹೇ.
माया मन को उड़ा देती है। माया भी कहते हैं वहाँ हमारी सेना से कोई वहाँ कैसे जा सकते हैं, अच्छे अच्छे महारथियों को भी जीत लेती हैं। तुम्हारी माया के साथ युद्ध है, बाकी यह कोई स्थूल हथियारों की लड़ाई की बात नहीं, यह तो माया पर जीत पना की पाने की लड़ाई है। बाकी वह लड़ाइयाँ तो चलती आई हैं, पहले तलवारें थी, फिर बंदूकें निकली, अब तो बॉम्ब्स निकले हैं। ಬಾಬು ತಿಳಿಸ್ಕೊಡ್ತಿದ್ದಾರೆ ಶಿವಬಾಬ ಕಲ್ಪಕಲ್ಪವೂ ಬರ್ತಾರೆ, ಬಂದು ಭಾರತವನ್ನು ಸ್ವರ್ಗವನ್ನಾಗಿ ಮಾಡ್ತಾರೆ. ಅರ್ಧ ಕಲ್ಪದ ನಂತರ ನೀವು ರಾಜ್ಯಭಾಗ್ಯವನ್ನು ಕಳ್ಕೊಂಡ್ಬಿಡ್ತೀರಿ, ಮಾಯಿಯಿಂದ ಸೋತೋಗ್ತೀರಿ. ಮನದಿಂದ ಸೋಲೋದು ಅಂತ ಅಷ್ಟೇ ಅಲ್ಲ, ಮನ ಎಂತೂ ಏನಾಗ್ಬಿಡ್ತದೆ, ಕುದುರೆ ಸಮಾನ ಚಂಚಲ ಆಗ್ತದೆ. ಮಾಯನೂ ಹೇಳ್ತದೆ, ನಮ್ಮ ಸೇನೆಯಿಂದ ನೀವು ಹೇಗೆ ಹೊರಗೋಗೋದಕ್ಕೆ ಸಾಧ್ಯ, ಒಳ್ಳೊಳ್ಳೆ ಮಹಾರಥಿಗಳನ್ನು ಸಹ ಗೆದ್ದು ಬಿಡ್ತದೆ. ನಿಮಗೀಗ ಮಾಯೆ ಜೊತೆಯಲ್ಲಿ ಯುದ್ಧ, ಇನ್ನು ಯಾವುದೇ ರೀತಿಯ ಸ್ಥೂಲ ಆಯುಧಗಳಿಂದ ಯುದ್ಧದ ಮಾತು ಇಲ್ಲಿಲ್ಲ. ಇಲ್ಲಿ ಮಾಯೆ ಮೇಲೆ ವಿಜಯಶಾಲಿ ಆಗುವಂಥ ಯುದ್ಧ ಆಗಿದೆ. ಇನ್ನು ಬೇರೆ ಬೇರೆ ಯುದ್ಧ ಎಂತೂ ನಡೀತಾನೆ ಇರ್ತದೆ. ಮೊದಲು ಕತ್ತಿಯಿಂದ ಯುದ್ಧ ಮಾಡಿದ್ದು, ಆಮೇಲೆ ಬಂದೂಕನನ್ನು ಉಪಯೋಗಿಸಿದ್ದು, ಈಗೆಂತೂ ಯುದ್ಧದಲ್ಲಿ ಬಾಂಬ್ಸನ್ನು ಕಂಡಿಡಿದ್ಬಿಟ್ಟಿದ್ದಾರೆ. ತೋ ಅವ ತುಂಬ ಬಚ್ಚುಂಕಿ ಬುದ್ಧಿ ಮೇ ಹೇ ಹಂಸೋ ದೇವಿ ದೇವತಾತೆ, ನಿಮ್ಮ ಮಕ್ಕಳ ಬುದ್ಧಿಯಲ್ಲಿ ಇದೆ, ಈಗ ನಾವೇ ದೇವತೆಗಳಾಗಿದ್ವಿ. ಅವು ಸತ್ಸಂಗೊಮ್ಮೆ ಕೊಯ್ಯ ಐಸೆ ನಹಿ ಕೆಹೆಂಗೆ ಕಿ ಹಂಸೋ ದೇವತಾತೆ ಹಮ್ನೆ ಚೌದಾಸಿ ಜನಮಳಿಗೆ ಅವೇ ಹಮ್ ಪತಿತ್ ಗನಗೆ ಬನ್ ಗಯೇ ಹೇ ಅಬ ಫಿರ್ ಪಾವನ್ ಬಂದ ಹೇ ಹೇ ತುಂಬಿ ನಯನಹೀನತೆ ಇನ್ ಆಂಕೋ ಕಿ ಬಾತ್ ನಹಿ ಹೇ ಯ ಜ್ಞಾನಕ್ಕೆ ದಿವ್ಯ ಚಕ್ಷುಕ್ಕೆ ಬಾತ್ ಹೇ. ಬಾಬಾ ತಿಳಿಸ್ಕೊಡ್ತಿದ್ದಾರೆ, ನಾವೇ ದೇವತೆಗಳಾಗಿದ್ವಿ, 84 ಜನ್ಮ ಪಡೆದುಕೊಂಡ್ವಿ, ನಾವೇ ಪತಿತ ಆತ್ಮಗಳು, ಈಗ ಪಾವನ ಆಗ್ತೀವಿ, ನಯನಹೀನರಾಗಿದ್ವಿ ಅಂತ ಹಾಡ್ತೀವಿ. ಈ ಚರ್ಮಚಕ್ಷುವಿನ ಕಣ್ಣಿನ ಬಗ್ಗೆ ಅಲ್ಲ, ಜ್ಞಾನದ ದಿವ್ಯ ಚಕ್ಷುವನ್ನು ಕಳ್ಕೊಂಡಿದ್ವಿ. ಆತ್ಮ ತೋ ಅಪನೇ ಬಾಪ್ ಕೋ ಭೂಲ್ ಗಯಿ ಹೇ, ಆತ್ಮ ತನ್ನ ತಂದೆಯನ್ನು ಮರೆತು ಬಿಟ್ಟಿದೆ. ಸನ್ಯಾಸಿಯೋ ನೇ ತೋ ಆತ್ಮ ಸೋ ಪರಮಾತ್ಮ ಕಾ ದಿಯಾ ಹೇ, ಬಾಪಿ ಆಕರ್ ತೇಸಾ ನೇತ ಕೋಲ್ತೆ ಹೇ, ವಾ ಫಿರ್ ದೇವತಾವೋ ಕೋ ತೇಸಾ ನೇತ ದಿಖಾತೆ ಹೇ, ಜೈಸೆ ವಿಷ್ಣು ಕೋ ಅಲಂಕಾರ ದಿಖಾಯಾ ಹೇ, ವಯಸ್ಸೆ ದೇವತಾವೋಕೋ ತೀಸಾ ನೇತ ದೇದೇಯಾ ಹೇ. ಬಾಬಾ ತಿಳಿಸ್ಕೊಡ್ತಿದ್ದಾರೆ, ಬಾಬನೇ ಬಂದು ಈಗ ಮೂರನೇ ಕಣ್ಣನ್ನು ಜ್ಞಾನದ ಕಣ್ಣನ್ನು ಕೊಡ್ತಾರೆ. ಆತ್ಮ ತನ್ನ ತಂದೆಯನ್ನು ಮರೆತು ಬಿಟ್ಟಿದೆ. ದೇವತೆಗಳಿಗೆ ಮೂರನೇ ಕಣ್ಣನ್ನು ತೋರಿಸಲಾಗ್ತದೆ, ವಿಷ್ಣುವಿನ ಅಲಂಕಾರದಲ್ಲೂ ತೋರಿಸಲಾಗ್ತದೆ ದೇವತೆಗಳಿಗೆ ಮೂರನೇ ಕಣ್ಣು. ಆದರೆ ಜ್ಞಾನದ ಮೂರನೇ ಕಣ್ಣು ಅವ್ರಿಗೆ ಇಲ್ಲ. ಸತ್ಯುಗ್ಮೆ ಅಗರಿಯ ಜ್ಞಾನ ಹೋತ ಕಿ ಹಮ್ ಐಸೆ ಗಿರ್ತೆ ಜಾಯಂಗೆ ಫಿರ್ ಹಮ್ ನರಕ್ವಾಸಿ ಬನ್ ಪಡೆಂಗೆ ತೋ ರಾಜ್ಯಭಾಗ್ಯಕ್ಕೆ ಖುಷಿ ಚಲಿ ಜಾತೆ ಯಾ ನಾಲೆಜ್ ಅಭಿ ಹಿ ರೇತೆ. ಸತ್ಯುಗದಲ್ಲಿ ಈ ಜ್ಞಾನ ಇತ್ತು, ನಾವು ಕೆಳಗಡೆ ಇಳಿದೋಗ್ತೀವಿ, ನರಕವಾಸಿಗಳಾಗ್ತೀವಿ ಅಂತ ಗೊತ್ತಾಗಿದ್ದೇ ಆದರೆ ರಾಜ್ಯಭಾಗ್ಯದ ಖುಷಿಯೇ ಹೊರಟೋಗ್ಬಿಡ್ತದೆ. ಈಗ ಈ ಜ್ಞಾನ ಇಲ್ಲೇ ಸಂಗಮಯುಗದಲ್ಲಿ ಸಿಗುವುದು. ತೋ ಮೀಠೆ ಮೀಠೆ ಸಿಕ್ಕಿಲ್ಲದೆ ಲಾಡ್ಲೆ ಬಚ್ಚೆ ಜಾನ್ತೆ ಹೋಕೆ ಹಮ್ ಬಾಬಾಕ್ಕೆ ಪಾಸ್ 5000 ವರ್ಷ ಬಾದ್ ಆಯೇ ಹೇ ಫಿರ್ ಸೇ ಅಪನ ರಾಜ್ಯಭಾಗ್ಯ ಲೇನೆ ಫಿರ್ 5000 ವರ್ಷ ಬಾದ್ ಹಮ್ಕೋ ಆನಾ ಹೇ ಹಮ್ ಆಲ್ರೌಂಡ್ ಆಕ್ಟ್ರೆಸ್ ಹೇ ಹಮ್ ಸೋ ದೇವತಾ ಬನೆ ತೇ ಹಮ್ ಸೋ ಕ್ಷತ್ರಿಯ ಬನೆ ಅಭಿ ಹಮ್ ಸೋ ಫಿರ್ ಬ್ರಾಹ್ಮಣ ಬನೆ ಹೇ ಯಜ್ಞಾನ್ ಕಿಸ್ಕೋ ನಹಿ ಹೇ. ಬಾಬು ತಿಳಿಸ್ಕೊಡ್ತಿದ್ದಾರೆ, ಮೊದಲ ಮಕ್ಕಳೇ ಮತ್ತೆ ನೀವು ಮಕ್ಕಳು 5000 ವರ್ಷಕ್ಕೊಮ್ಮೆ ಬಾಬನ ಹತ್ತಿರ ಬರ್ತೀರಿ ನಿಮ್ಮ ರಾಜ್ಯಭಾಗ್ಯವನ್ನು ತೆಗೆದುಕೊಳ್ಳೋದಕ್ಕೆ. 5000 ವರ್ಷದ ನಂತರ ಬಾಬನೂ ಬರಬೇಕಾಗ್ತದೆ. ಆಲ್ರೌಂಡ್ ಆ್ಯಕ್ಟ್ರೆಸ್, ನಾವೇ ದೇವತೆಗಳಾಗ್ತೀವಿ, ನಾವೇ ಕ್ಷತ್ರಿಯರು, ನಾವೇ ಈಗ ಸಂಗಮಯುಗದಲ್ಲಿ ಬ್ರಾಹ್ಮಣರು. ಈ ಜ್ಞಾನ ಇನ್ಯಾರಿಗೂ ಇಲ್ಲ,
गीता पाठशाला माना भगवान की पाठशाला भगवान वाचे गीता पाठशाले एंदरे भगवंतन पाठशाले इदु भगवान वाचे आगिदे उन लोगों ने फिर श्री कृष्ण का नाम डाल दिया है आदेवदेल्ल श्री कृष्णन हेसरन्न हाकिदारे फिर श्री कृष्ण पर कितने कलंक लगा दिए हैं कह देते हैं उनको इतने बच्चे थे इतनी रानियाँ चुराई यहाँ तो तुम सब आप ही भाग कर आए हो कोई ने भगाया नहीं श्री कृष्णन बगे एष्टोंदु कलंकगळन्नु हेळ्तारे श्री कृष्णनिगे एष्टोंदु मक्कळिद्दु एष्टोंदु राणियरन्नु कत्कोंडु होगिद्द अंत हेळ्तारे ಆದರೆ ಇಲ್ಲಿ ಸಂಗಮಯುಗದಲ್ಲಿ ಬಾಬನ ಹತ್ತಿರ ನೀವೇ ಮಕ್ಕಳು ಓಡೋಡಿ ಬಂದಿದ್ದೀರಿ ಬಾಬನ ಹತ್ರ ಬಂದಿದ್ದೀರಿ ಹೊರತು ಯಾರೂ ಓಡಿಸ್ಕೊಂಡು ಬಂದಿಲ್ಲ ಗೌರ್ಮೆಂಟ್ಗೆ ರಾಜ್ಯ ಮೇಯಗರ್ ಕೊಯ್ಯಿ ಕಿಸ್ಕೋ ಬಗಾಯೇ ತೋಬಿ ಕೇಸ್ ಚಲ್ ಜಾಯಿ ಇನ್ನೊಂಕಾ ವಂಡರ್ ಹುವಾ ಕಿತನೆ ಬಚ್ಚೆ ಆಯೆ ಬಟ್ಟಿ ಬನನೆ ತೇ ಬೂಡೆ ಜವಾನ್ ಬಚ್ಚೆ ಸಬ್ ವೆರೈಟಿ ಬಾಗ ಕರ್ ಆಗಯೇ ನಿಮಗೆ ಗೊತ್ತಿದೆ ಈ ಸರ್ಕಾರ ಯಾರನ್ನಾದರೂ ಓಡಿಸ್ಕೊಂಡು ಹೋಗಿದ್ದೆ ಆದರೆ ಅವ್ರ ಮೇಲೆ ಕೇಸ್ ಹಾಕಲಾಗ್ತದೆ ಆದರೆ ಇಲ್ಲಿ ಸಂಗಮ ಯುಗದಲ್ಲಿ ಮಕ್ಕಳು ನೀವಾಗಿ ಇಚ್ಛೆಪಟ್ಟು ಬಂದಿದ್ದೀರಿ ಆದ್ದರಿಂದ ಬಹಳ ಆಶ್ಚರ್ಯಕರ ಮಾತು ಎಷ್ಟೊಂದು ಮಕ್ಕಳು ಯಜ್ಞಕ್ಕೆ ಬಂದುಬಿಟ್ರು ಬಟ್ಟೆ ಮಾಡಲಾಯಿತು ಬೂಡೆ ಜವಾನ್ ಬಚ್ಚೆ ಎಲ್ಲರೂ ಬಂದುಬಿಟ್ರು ಜೈ ಕೊಯ್ಯಿ ಜಾಡ್ಗೆ ಜಾಡ್ವಿ ಆಯೆ ಕೆಲವ್ರ ಮನೆಯಲ್ಲಿದ್ದಂಥವ್ರು ಪೂರ್ಣ ಮನೆಯವರೇ ಬಂದುಬಿಟ್ರು ತೊ ಯಹಾಕಿ ಮಾತ್ ಶ್ರೀಕೃಷ್ಣಗೆ ಸಾಥ್ ಲಗಾಕರ್ ಉಲ್ಟಾ ಸುಲ್ಟಾ ಲಿಖದಿಯಾ ಹೇ ಅಖಬಾರೋ ಮೇ ಬಡಿ ಧೂಮ್ ಧಾಮ್ ಹುಯಿ ಅಮೇರಿಕಾಕ್ಕೆ ಅಖಬಾರ್ ಮೇ ಭಿ ಪಡ್ ಗಯಾ ಕಿ ಏಕ್ ಕಲ್ಕತ್ತೆ ಕಾ ಜವಾರಿ ಕಹತೆ ಹೇ ಕಿ ಮುಜೆ 16,108 ರಾಣಿಯಾ ಚಾಹಿಯೆ ಅಭಿ 400 ಮಿಲಿ ಹೇ ತೊ ಯೇ ಸಬ್ ಖೇಲ್ ಹೇ ನಥಿಂಗ್ ನ್ಯೂ ಕಲ್ಪ ಬಾದ್ ಫಿರ್ ಭಿ ಐಸೆ ಹೋಗಾ ಬಾಬಾ ಹೇಳ್ತಿದ್ದಾರೆ ಈ ಶ್ರೀಕೃಷ್ಣನ ಬಗ್ಗೆ ಅನೇಕ ಕಳಂಕಗಳನ್ನು ಉಲ್ಟಾ ಸುಲ್ಟಾ ಬರೆದ್ಬಿಟ್ರು ಸಮಾಚಾರ ಪತ್ರಿಕೆಗಳಲ್ಲಿ ಹಾಕ್ಬಿಟ್ರು ಅಮೇರಿಕಾದ ಒಂದು ನ್ಯೂಸ್ ಪೇಪರ್ನಲ್ಲಿ ಈ ರೀತಿ ಹಾಕ್ಲಾಯಿತು ಕಲ್ಕತ್ತಾದಲ್ಲಿ ಒಬ್ಬ ವಜ್ರದ ವ್ಯಾಪಾರಿ ಇದ್ದಾರೆ ಅವರಿಗೆ 16,108 ರಾಣಿಯರು ಬೇಕು ಅಂತ ಹೇಳ್ತಾರೆ ಈಗ ಕೇವಲ 400 ಜನ ಸಿಕ್ಕಿದ್ದಾರೆ ಅಂತ ಇದೆಲ್ಲ ಹೇಳಿದ್ದು ಅದೆಲ್ಲ ಒಂದು ಆಟ ನಥಿಂಗ್ ನೀವು ಹೊಸದಲ್ಲ ಕಲ್ಪ ಬಾತ್ ಫಿರ್ ಭಿ ಐಸೆ ಹೋಗ ಐಸೆ ಈ ತುಮಾರಿ ಬಟ್ಟೆ ಬನೆಗೆ ಕಲ್ಪದ ನಂತರವೂ ಇದೇ ರೀತಿ ಕಳಂಕವನ್ನು ಹಚ್ಚುತ್ತಾರೆ ಮತ್ತು ಬಾಬಾ ತಿಳಿಸ್ಕೊಡ್ತಿದ್ದಾರೆ ನಿಮ್ಮ ಬಟ್ಟೆನೂ ಮತ್ತೆ ಮತ್ತೆ ಆಗ್ತದೆ ತುಮ್ ದೇಖ್ ರಹೇ ಹೋಗಿ ಕೈಸೆ ಸ್ಥಾಪನ್ನ ಹೋತಿ ಹೇ ತುಮ್ ಮನುಷ್ಯ ಸೇ ದೇವತಾ ಬನ್ ರಹೇ ಹೋ ಜೀವನ್ ಮುಕ್ತಿ ದಾತಾ ಕೋ ಅಪನಾ ಬನಾನೆ ಮೇ ಸೆಕೆಂಡ್ ಸೇ ಭಿ ತುಮ್ ವಸಾ ಪಾನೆಕ್ಕೆ ಸೆಕೆಂಡ್ ಮೇ ತುಮ್ ವಸಾ ಪಾನೆಕ್ಕೆ ಹಕ್ದಾರ್ ಬಂತೆ ಹೋ ಉನ್ಕೋ ಭಿ ಸೆಕೆಂಡ್ ಮೇ ಸಾಕ್ಷಾತ್ಕಾರ ಹುವಾ ಕಹತೆ ಭಿ ಹೇ ಹಮಕೋ ಜನಕ್ ಮಿಸಾಲ್ ಜ್ಞಾನ ದೋ ಜನಕ್ ನೇ ತೋ ತ್ರೇತಾ ಮೇ ರಾಜಾಯಿ ಪಾಯಿ ಬಾಬು ಹೇಳ್ತಿದ್ದಾರೆ ಈಗ ಪುನಃ ಅಂತ ಬಟ್ಟೆ ನಡೀತಾ ಇದೆ ಸ್ಥಾಪನೆ ಹೇಗಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ ನೀವೀಗ ಮನುಷ್ಯರಿಂದ ದೇವತೆಗಳಾಗ್ತಾ ಇದ್ದೀರಿ ಜೀವನ್ ಮುಕ್ತಿದಾತ ಒಂದು ಸೆಕೆಂಡ್ನಲ್ಲಿ ನೀವು ಬಾಬನಿಂದ ಆಸ್ತಿಯನ್ನು ಪಡೆಯುವಂಥ ಹಕ್ಕುದಾರರಾಗ್ತೀರಿ ಜನಕ್ಕನ ಉದಾಹರಣೆಯನ್ನು ಕೊಡಲಾಗ್ತದೆ ಒಂದು ಸೆಕೆಂಡಿನಲ್ಲಿ ಸಾಕ್ಷಾತ್ಕಾರ ಆಯಿತು ಆದರೆ ಜನಕ್ ಮಹಾರಾಜ ತ್ರೇತಾಯುಗಕ್ಕೆ ಬಂದುಬಿಡ್ತಾರೆ ಬಾಬಾನೇ ಪೇಲೆ ಪೇಲೆ ಸಮಜಾಯ ಅಭಿ ತುಮ್ ಬಚ್ಚೋ ಕಿ ಬುದ್ಧಿ ಮೇ ಹೇ ಕಿ ಹಮಾರೆ ಸಾಮ್ನೆ ಕೌನ್ ಬೈಟಾ ಹೇ ನಿಮ್ಮ ಮಕ್ಕಳ ಬುದ್ಧಿಯಲ್ಲಿ ಇದೆ ಈಗ ನಮ್ಮ ಸಮ್ಮುಖದಲ್ಲಿ ಯಾರು ಕುಳಿತಿದ್ದಾರೆ ಶೋಕೆ ಮಂದಿರಕ್ಕೆ ಹಾಗೆ ಬೈಲ್ ರಕದಿಯಾ ಹೇ ಬೈಲ್ ಪರ್ತೋ ಮನುಷ್ಯ ಬೈಟೇಗ ನಿರಾಕಾಶು ಕೈಸೆ ಬೈಟೆಂಗೆ ಶಿವನ ಮಂದಿರದ ಮುಂದೆ ನಂದಿಯನ್ನು ತೋರಿಸಲಾಗ್ತದೆ ಆ ನಂದಿಯ ಮೇಲೆ ಮನುಷ್ಯರು ಕುಳಿತುಕೊಳ್ತಾರೆ ಹೊತ್ತು ನಿರಾಕಾರ ಶಿವ ಕುಳಿತುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಶಂಕರನನ್ನು ಮಂದಿರಗಳಲ್ಲಿ ತೋರಿಸಲಾಗ್ತದೆ ಮನುಷ್ಯರಿಗೆ ಯಾರಿಗೂ ಏನೂ ಗೊತ್ತೇ ಇಲ್ಲ ಗೀತ ಮೇ ಬಿ ಸುನಾಕಿ ನೈನ ಹೀನಕೋ ರಾಹೋದಿ ಕಾವು ಸಬ್ ಬುದ್ಧಿಹೀನ ಹಂದೇ ಹೇ ಪ್ರಜಾ ಕಾ ಪ್ರಜಾಪರ್ ರಾಜ್ಯ ಹೇ ಹಾಗೆ ರಾಜ್ಯ
राजा चलाते थे। कोई कड़ा विकर्म करते थे तो राजा फैसला करते थे। अभी तो प्रजा का प्रजा पर राज्य है। बाबू तिरस्कोड़े मकड़ गीत हाड़े कुरडरिगे मार्गवन्न तोरिसो अंत एल्लरू बुद्धिहीन कुरडरागिदरे प्रजेगळ मेले प्रजाराज्य नडेयता इदे। बाबूर हेळ्तिद्दरे मोदलु राजर मेले राज आळ्तिद्रु। यारादरू दोड्ड तप्पन्न माडिदे आदरे राज फैसला माड्ता इद्दु। ईगेंतो प्रजेगळ मेले प्रजाराज्य। एक तो के ऊपर राज्य जज हैं, वंडर है ना। बाबू हेळ्तिद्दरे अभी तो प्रजा का प्रजा पर राज्य हैं, एक तो को के ऊपर जज हैं, वंडर है ना। यह बेहद का नाटक है, इधर बेहद दिन नाटक। यह तुम जानते हो और कोई कह ना सके। जो मिसल यह ड्रामा चलता ही रहता है, टिक टिक होती ही रहती हैं, दुनिया का चक्कर फिरता ही रहता है। यह वर्ल्ड की हिस्ट्री ज्योग्राफी कोई नहीं जानते। कहते हैं पत्ता भी ईश्वर के हुक्म पर चलता है, परंतु यह तो ड्रामा है। मक्की यहाँ से पास हुई, फिर कल्प बार रिपीट होगा। ड्रामा को समझना है मनुष्य ही समझेंगे। बाबोर हेल्तरे सृष्टि इतिहास भूगोल पुनः पुनः सतरे यारगू ग ಟಿಕ್ ಟಿಕ್ ಅಂತ ಹೇಳಿ ಮುನ್ನಡೀತಾ ಇರ್ತದೆ. ಅಥವಾ ಏನೇನಂತೆ ನಿಧಾನವಾಗಿ ಈ ಡ್ರಾಮಾ 5000 ವರ್ಷದ ನಾಟಕ ನಡೀತಾ ಇರ್ತದೆ. ಒಂದೊಂದು ಎಲೆಯೂ ಸಹ ಈಶ್ವರನ ಹುಕ್ಕುಮನ್ನ ಆಧಾರದಿಂದ ನಡೀತದೆ ಅಂತ ಹೇಳ್ತಾರೆ. ಆದರೆ ಇದು ಡ್ರಾಮಾ ಆಗಿದೆ. ಒಂದು ನೊಣ ಈಗ ಬಂದು ಹೋಗಿದ್ದೆ, ಮತ್ತೆ ಪುನಃ ಇದೇ ಕಲ್ಪದಲ್ಲಿ ಮತ್ತೊಮ್ಮೆ ಮುಂದಿನ ಕಲ್ಪವು ರಿಪಿಟೇಷನ್ ಆಗ್ತದೆ. ಡ್ರಾಮಾ ಕೋ ಸಮಜ್ನಾ ಹೇ ಮನುಷ್ಯ ಸಮಜೆಂಗೆ. ಕಲ್ಪಕಲ್ಪನು ಎಲ್ಲವೂ ಮತ್ತೆ ಮತ್ತೆ ಅದೇ ರೀತಿ ನಡೀತದೆ. ಈ ಡ್ರಾಮಾವನ್ನು ತಿಳ್ಕೊಳ್ಳಿ, ಮನುಷ್ಯದ ಮಾತ್ರ ತಿಳ್ಕೊಳ್ಳೋದಕ್ಕೆ ಸಾಧ್ಯ. ಬಾಬಾ ಕಿತನ ಅಚ್ಚೆ ರೀತಿ ಸಮಜಾತೆ ಹೇ. ಬಾಬಾ ವರ್ಲ್ಡ್ ಆಲ್ ಮೈಟಿ ಅಥಾರಿಟಿ ಹೇ. ಕಹತೆ ಹೇ ಮೈ ಭೀ ಡ್ರಾಮಾಕ್ಕೆ ಬಂಧನ್ ಮೇ ಬಂದಾ ಹುವಾ ಹೂ. ಬಾಬಾ ಸರ್ವಶಕ್ತಿವಾನ್ ಅಥಾರಿಟಿ ಆಗಿದ್ದಾರೆ. ಬಾಬನು ಡ್ರಾಮಾದ ಬಂಧನದಲ್ಲಿ ಬಂಧಿತಾಗಿದ್ದಾರೆ. ಮೈ ಖುದ್ ಆಕರ್ ಪತಿತೊಂಕೋ ಪಾವನ್ ಬನಾತಾ ಹೂ. ಅವಿ ತುಮ್ ಬಚ್ಚೆ ಬಾಪ್ಸೆ ಶಕ್ತಿ ಲೇತೆ ಹೋ ಮಾಯಾ ಪರ್ ಜೀತ್ ಪಾನೆ ಲಿಯೇ. ಬಾಬಾ ಬಂದು ಈಗ ಪತಿತರನ್ನು ಪಾವನ ಮಾಡ್ತಾ ಇದ್ದಾರೆ. ಬಾಬನು ಸಹ ಈಗ ಮಾಯೆ ಮೇಲೆ ವಿಜಯಶಾಲಿಗಳಾಗೋದಕ್ಕೆ ಶಕ್ತಿಯನ್ನು ಬಾಬನಿಂದ ಪಡೆದುಕೊಳ್ತೀರಿ. माया दुश्मन ने तुमको बिल्कुल कंगाल बना दिया है. माया शत्रु निमन बिल्कुल आगे कंगाल मारिदारे. ना हेल्थ है ना वेल्थ है. अभी तुम समझते हो कि हम विश्व के मालिक बनते हैं, वहाँ तो हेल्थ वेल्थ हैप्पी सब होगा. बाबू हेल्थी दरे माए शत्रु नमन कंगाल मारिदे. आरोग्यनू इला, ಐಶ್ವರ್ಯನೂ ಇಲ್ಲ. ನಿಮಗೀಗ ಮಕ್ಕಳಿಗೆ ಗೊತ್ತಾಗಿದೆ, ನಾವೇ ಈಗ ವಿಶ್ವದ ಮಾಲೀಕರಾಗುವಂಥವ್ರಿದ್ದೀವಿ. ಅಲ್ಲಿ ಸತ್ಯುಗದಲ್ಲಿ ಹೆಲ್ತು ವೆಲ್ತು ಹ್ಯಾಪಿನೆಸ್ಸು ಎಲ್ಲವೂ ಸಹ ಇರ್ತದೆ. ಪರಮಾತ್ಮ ಕೋ ಹೀ ಕೇತೆ ಹೇ ಕಿ ಆಕರ್ ರಾಹ ಬತಾವು, ರೆಹಮ್ ಕರೋ. ಆಕರ್ ಮುಕ್ತಿ, ಜೀವನ್ ಮುಕ್ತಿ ದೋ. ಪರಮಾತ್ಮನೇ ಸ್ವಯಂ ಬಂದು ಹೇಳ್ತಾ ಇದ್ದಾರೆ, ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ದಯೆ ತೋರಿಸುವಂಥ ಭಗವಂತನಿಗೆ ಬೇಡ್ಕೊಂಡ್ವಿ ಮುಕ್ತಿ, ಜೀವನ್ ಮುಕ್ತಿಯನ್ನು ಕೊಡುವಂಥ. ಆತ್ಮನೇ ಕೂಗ್ತದೆ, ಹೋ ಬಾಬಾ ಆಕರ್ ಹಮೇ ದುಃಖ ಸೇ ಚುಡಾಯ್, ಸ್ವರ್ಗಮೇ ಸುಖಿ ಬನಾವು. ಗಾಯಾ ಭೀ ಹೇ ದುಃಖ ಕರ್ತ ಸುಖ ಕರ್ತ. ಬಾಪನೇ ಸುಖ ದಿಯಾ ಫಿರ್ ಉನ್ಕೋ ಸ್ವರ್ಗಮೇ ಯಾದ್ ಕರ್ನೆಕ್ಕೆ ದರ್ಕಾರ್ ನಹೀ ರಹತಿ. ಎಲ್ಲ ದುಃಖಗಳಿಂದ ಬಿಡುಗಡೆ ಮಾಡಿ ಸುಖಕ್ಕೆ ಕರೆದುಕೊಂಡು ಹೋಗು ಸ್ವರ್ಗಕ್ಕೆ ಅಂತ ಆತ್ಮ ಕೂಗ್ತದೆ. ಭಗವಂತನಿಗೆ ದುಃಖ ಅರ್ಥ ಸುಖಕರ್ಥ ಅಂತ ಮಹಿಮೆ ಮಾಡಲಾಗ್ತದೆ. ಬಾಬನೇ ಸುಖವನ್ನು ಕೊಟ್ಟಿದ್ದು, ಸ್ವರ್ಗವನ್ನು ನೆನಪು ಮಾಡೋ ಅವಶ್ಯಕತೆ ಇಲ್ಲ. ಸಬ್ ಬಚ್ಚಂಕೋ ಸುಖಿ ಬನಾದೇತೆ. ಬಾಬೋರು ಎಲ್ಲ ಮಕ್ಕಳನ್ನು ಸುಖಿಗಳನ್ನಾಗಿ
ಮಾಡ್ತೀನಿ ಅಂತ ಹೇಳ್ತಾರೆ. आगे 60 वर्ष की आयु में बच्चों को राज्य भाग्य दे खुद वानप्रस्थ में चले जाते थे. तो बेहद का बाप भी कहते हैं, मैं जानता हूँ तुम सबको माया ने बहुत दुखी किया है, तो अब ले चलने आया हूँ. बाबू दोसा हेतरे, ಮಾಯಿಂದ ಎಲ್ಲರೂ ಬಹಳ ದುಃಖಿಗಳಾಗಿದ್ದೀರಿ, ಮನೆಗೆ ವಾಪಸ್ ಕರೆದುಕೊಂಡು ಹೋಗೋದಕ್ಕೆ ಬಂದಿದ್ದೀನಿ. ಹಿಂದಿನ ಕಾಲದಲ್ಲಿ 60 ವರ್ಷದ ನಂತರ ರಾಜ್ಯಭಾಗ್ಯವನ್ನು ಕೊಟ್ಟು ವಾನಪ್ರಸ್ಥಕ್ಕೆ ಹೊರಟೋಗ್ಬಿಡ್ತಿದ್ದು. ನಿರ್ವಾಣಧಾಮ ವಾನಪ್ರಸ್ಥ ಏಕಿ ಬಾತೆ, ವಾನಪ್ರಸ್ಥ ಅರ್ಥಾತ್ ವಾಣಿಸೆ ಪರೇ ಸ್ಥಾನ್ ಸ್ವೀಟ್ ಸೈಲೆನ್ಸು. ವಾನಪ್ರಸ್ಥ ಎಂದರೆ ವಾಣಿಯಿಂದ दूर स्वीट साइलेंस होम स्थित आगे. फिर जाएंगे अपनी स्वीट राजधानी में. मदद स्वीट साइलेंस होम होते आमले अलग स्वीट राजधानी होते. अभी तो दुख धाम है. तुम कहते हो हम सुदर्शन चक्रधारी बनते और बनाते रहते हैं, संपूर्ण तो अंत में ही बनेंगे. नहीं मकर तिलकोड़े ನಾವೆಂತೂ ಈಗ ದುಃಖಧಾಮದಲ್ಲಿ ಇದ್ದೀವಿ. ನಾವೀಗ ಸದರ್ಶನ ಚಕ್ರಧಾರಿಗಳು ಆಗ್ತಿದ್ದೀವಿ, ಬೇರೆಯವರನ್ನು ಮಾಡ್ತಾ ಇದ್ದೀವಿ. ಸಂಪೂರ್ಣ ಎಂತೂ ಅಂತದಲ್ಲಿ ಆಗಬೇಕು. ಕೇತೆ ಹೇ ಸದರ್ಶನ ಚಕ್ರಧಾರಿ ವಿಷ್ಣು ಓ ಕೃಷ್ಣ ಹೇ ಯ ಕೈಸೆ ಹೋ ಸಕ್ತಾ ಹೇ ಯ ಬಾತೆ ತೋ ತುಮಿ ಸಮಜ್ ಸಕ್ತೆ ಹೋ. ಸದರ್ಶನ ಚಕ್ರಧಾರಿಯೋಕೋ ನಶಾ ದೇನಾ ಚಾಹಿಯೇ, ಶಿವ ಬಾಬಾ ಹಮಕೋ ಸದರ್ಶನ ಚಕ್ರಧಾರಿ बनाते हैं. हम संपूर्ण अंत में बनेंगे, इसलिए अलंकार देवताओं को दे दिया है. क्योंकि तुम अभी संपूर्ण नहीं बने हो, तुमको अलंकार शोभेंगे ही नहीं. देवता ये है संपूर्ण, इसलिए उनको दे दिया है. अच्छा, ओम शांति. मकड़े सुदर्शन चक्रधारियन्नु सेरबेकु. ಎಲ್ಲ ಮಕ್ಕಳು ಅಂತದಲ್ಲಿ ಸಂಪೂರ್ಣ ಆಗ್ತೀರಿ. ಅಂದ ಅಲಂಕಾರಗಳನ್ನು ದೇವತೆಗಳಿಗೆ ತೋರಿಸಲಾಗ್ತದೆ. ನೀವೀಗ ಸಂಪೂರ್ಣ ಆಗ್ತಾ ಇದ್ದೀರಿ. ಮತ್ತು ಬಾಬುವರು ಹೇಳ್ತಿದ್ದಾರೆ, ಈ ಅಲಂಕಾರ ನಿಮಗೆ ಶೋಭಾಯಮಾನ ಅಲ್ಲ, ದೇವತೆಗಳಂತೂ ಸಂಪೂರ್ಣ ಆತ್ಮ, ಆದ್ದರಿಂದ ಈ ಅಲಂಕಾರಗಳನ್ನು ದೇವತೆಗಳಿಗೆ ಕೊಡಲಾಗಿದೆ. ಅಚ್ಚಾ ಮೀಟೆ ಮೀಟೆ ಸಿಕ್ಕಲದಿ ಬಚ್ಚೋಂ ಪ್ರತಿ ಮಾತ್ ಪಿತಾ ಬಾಪ್ ದಾದಾಕಾ ಯಾದ ಪ್ಯಾರ ಗುಡ್ ಮಾರ್ನಿಂಗ್ ರೋಹಾನಿ ಬಾಪ್ ಕಿ ರೋಹಾನಿ ಬಚ್ಚೋಂ ಕೋ ನಮಸ್ತೆ. ರೋಹಾನಿ ಬಚ್ಚೋಂ ಕಿ ರೋಹಾನಿ ಬಾಪ್ ದಾದಾಕೋ ಯಾದ ಪ್ಯಾರ ಗುಡ್ ಮಾರ್ನಿಂಗ್ ನಮಸ್ತೆ. ದಾಣಾಕೇರಿಯ ಮುಖ್ಯ ಸಾರ್ ಮೊದಲನೇದು, ಬೇಹದ ಡ್ರಾಮಾಕ್ಕೆ ರಾಜಕೋ ಬುದ್ಧಿ ಮೇರಕ ನಥಿಂಗ್ ನ್ಯೂ ಪಾರ್ಟ್ ಪಕ್ಕಾ ಕರ್ನಾ ಹೇ. ಬೇಹದ್ ದಿನ ಡ್ರಾಮಾದ ರಹಸ್ಯವನ್ನು ತಿಳಿದುಕೊಂಡು ಬುದ್ಧಿಯಲ್ಲಿಟ್ಟುಕೊಂಡು ಯಾವುದೂ ಸಹ ಹೊಸದಲ್ಲ, ಈ ಪಾಠ ಪಕ್ಕ ಮಾಡ್ಕೊಳ್ಳಿ. ವಾಣಿಸೆ ಪರೇ ರಹ ವಾನಪ್ರಸ್ಥವಸ್ಥಾಮೇ ಜಾನಾ ಹೇ. ಶಬ್ದ ಪ್ರಪಂಚದಿಂದ ದೂರಾಗಿ ಈಗ ವಾನಪ್ರಸ್ಥವಸ್ಥೆಯಲ್ಲಿ ಹೋಗಬೇಕಾಗಿದೆ. ಎರಡನೇದು, ಮಾಯಾ ದುಷ್ಮನ್ ಪರ್ ಜೀತ್ ಪಾನೆ ಕೇಳಿಯೇ ಸರ್ವಶಕ್ತಿವಾನ್ ಬಾಪ್ ಸೆ ಶಕ್ತಿ ಲೇನಿ ಹೇ. ಜ್ಞಾನ ನಯನಹೀನ ಆತ್ಮಾವುಂಕೋ ಜ್ಞಾನ ನೇತ್ರ ದೇನಾ ಹೇ. ಮಾಯಾ ಶತ್ರುವಿನ ಮೇಲೆ ವಿಜಯಶಾಲಿಗಳಾಗಿ ಸರ್ವಶಕ್ತಿ ಭಾವನೆಯಿಂದ ಶಕ್ತಿಯನ್ನು ಪಡೆದುಕೊಳ್ಳಿ. ಈ ಜ್ಞಾನದ ಅಂಧಕಾರದಲ್ಲಿರೋರಿಗೆ ಜ್ಞಾನ ನೇತ್ರವನ್ನು ಕೊಡಬೇಕಾಗಿದೆ. ವರದಾನ, ಮನ್ ಕೋ ಅಮನ್ ವಸ್ ದಮನ್ ಕರ್ನೇಕೆ ಬಜಾಯ್ ಸುಮನ್ ಬನೆನೆ ವಾಲೆ ದೂರಾಂದೇಶಿ ಭವ. ಮನವನ್ನು ಅಮನ ನಿಸ್ಸಂಕಲ್ಪರಹಿತ ಸಂಕಲ್ಪರಹಿತ ಅಥವಾ ದಮನ ಒತ್ತಡ ಹೇರುವಂಥದ್ದು, ಇವೆರಡರ ಬದಲಾಗಿ ಸುಮನ್ ಮಾಡಿ ದೂರಾಂದೇಶಿ ಭವ. ಭಕ್ತಿ ಮೇ ಭಕ್ತಲೋ ಕಿತನಿ ಮೆಹನತ್ ಕರ್ತೆ ಹೇ, ಪ್ರಾಣಾಯಾಮ ಚಡಾತೆ ಹೇ, ಮನ್ ಕೋ ಅಮನ್ ಕರ್ತೆ ಹೇ. ಆಪ್ ಸಬ್ನೇ ಮನ್ ಕೋ ಸಿರ್ಫ್ ಏಕ್ ಬಾಪ್ ಕಿ ತರಫ್ ಲಗಾ ದಿಯಾ, ಬಿಝಿ ಕರ್ ದಿಯಾ, ಬಸ್ ಮನ್ ಕೋ ದಮನ್ ನಹಿ ಕಿಯಾ, ಸುಮನ್ ಬನಾ ದಿಯಾ. ಆದ್ದರಿಂದ ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಪರಿಶ್ರಮ ಮಾಡ್ತಾರೆ,
ಮನಸ್ಸನ್ನು ಏಕಾಗ್ರಗೊಳಿಸೋದಕ್ಕೆ ಪ್ರಾಣಾಯಾಮ ಮನಕ್ಕೂ ಅವನು ಕರ್ತೆ. ಅದೇ ಎಲ್ಲರ ಬುದ್ಧಿ ಈಗ ಸಂಗಮಯುಗದಲ್ಲಿ ಒಬ್ಬ ತಂದೆಯ ಕಡೆ ಬುದ್ಧಿಯೋಗ ಹೋಗಬೇಕು. ಬ್ಯುಸಿ ಮಾಡ್ಕೊಳ್ಳಿ ಮನ್ಕೋದ ಮನ್ನ ಈಕೆಯ ಸೋಮನ್ ಬನ. ಮನವನ್ನು ನಾವು ಅಮನ ಮಾಡಲಿಲ್ಲ, ದಮನ ಮಾಡಲಿಲ್ಲ, ಸೋಮನ ಆಗಿ ಮಾಡಿದ್ದೇವೆ. ಅಭಿ ಆಪ್ಕಾ ಮನ್ ಶ್ರೇಷ್ಠ ಸಂಕಲ್ಪ ಕರ್ತಾ ಹೇ ಎಸ್ ದಿ ಎ ಸೋ ಮನ್ ಹೇ. ಮನ್ ಕಾ ಭಟಕ್ನ ಬಂದ್ ಹೋಗಯ, ಟಿಕಾನಾ ಮಿಲ್ ಗಯ, ಆದಿ ಮಧ್ಯ ಅಂತ ತೀನೋ ಕಾಲೋ ಕೋ ಜ್ಞಾ ಜಾನ್ ಗಯೆ ತೋ ದೂರಾನ್ ದೇಶಿ ವಿಶಾಲ್ ಬುದ್ಧಿ ಬನ್ ಗಯೆ ಎಸ್ ದಿ ಎ ಮೆಹನತ್ ಸೆ ಚೂಟ್ ಜಾಯೆ. ಶ್ಲೋಗನ್ ಜೋ ಸದಾ ಖುಷಿ ಕಿ ಖುರಾಕ್ ಖಾತೆ ಹೇ ವೇ ಸದಾ ತಂದುರುಸ್ತ ಖುಷ್ ನಮಾದೇತೆ. ಬಾಬುರು ಹೇಳ್ತಿದ್ದಾರೆ, ಇಡೀ ದಿನ ಖುಷಿ ಎನ್ನುವ ಟಾನಿಕನ್ನು ತಿಂತಾ ಇರಿ, ಅಂಥ ಮಕ್ಕಳೇ ಸದಾಕಾಲ ತಂದುರಸ್ತಾಗಿರ್ತಾರೆ ಮತ್ತು ಖುಷ್ ನಮಃ ಆಗಿರ್ತಾರೆ. ಸದಾ ಖುಷಿಯ ಟಾನಿಕನ್ನು ತಿಂತಾ ಇರಿ, ಅವರೇ ಸದಾ ತಂದುರಸ್ತ ಮತ್ತು ಖುಷ್ ನಮ ಆಗಿರ್ತಾರೆ. ಅಚ್ಚ ಓಂ ಶಾಂತಿ. ಶಿವ ಪರಮಾತ್ಮ ಪರಂ ಜ್ಯೋತಿ ಶಿವ ಪರಮಾತ್ಮ ಜ್ಞಾನ ಸಾಗರ ಪರಮಾತ್ಮ ಜ್ಞಾನ ಸಾಗರ ಪರಮಾತ್ಮ ಶಾಂತಿ ಸಾಗರ ಪರಮಾತ್ಮ ಶಾಂತಿ ಸಾಗರ ಪರಮಾತ್ಮ ಪರಮ ಪಿತಾ ಶಿವ ಪರಮಾತ್ಮ ಪಿತಾ ಶಿವ ಪರಮಾತ್ಮ ಪರಂ ಜ್ಯೋತಿ ಶಿವ ಪರಮಾತ್ಮ ಪರಂ ಜ್ಯೋತಿ ಶಿವ ಪರಮಾತ್ಮ ಸದ್ಗುರು ಶಿಕ್ಷಕ ಬಾಬಾ ನೀನು ಸದ್ಗುರು ಶಿಕ್ಷಕ ಬಾಬಾ ನೀನು ಬಾಲಕ ನಾನು ಪಾಲಕ ನೀನು ಬಾಲಕ ನಾನು ಪಾಲಕ ನೀನು ಸದ್ಗುರು ಶಿಕ್ಷಕ ಪತಿತನು ನಾನು ಪಾವನ ನೀನು ಪತಿತನು ನಾನು ಪಾವನ ನೀನು ಪರಮ ಪಿತಾ ಶಿವ ಪರಮಾತ್ಮ ಪರಂ ಜ್ಯೋತಿ ಶಿವ ಪರಮಾತ್ಮ ಜ್ಞಾನ ಸಾಗರ ಪರಮಾತ್ಮ ಶಾಂತಿ ಸಾಗರ ಪರಮಾತ್ಮ ಪರಮ ಪಿತಾ ಶಿವ ಪರಮಾತ್ಮ ಪರಂ ಜ್ಯೋತಿ ಶಿವ ಪರಮಾತ್ಮ
ರಕ್ಷಕ ನೀನು ರಕ್ಷಕರಿಗೆಲ್ಲ ರಕ್ಷಕ ನೀನು ಸಖನೋ ನೀನು ಸಾಥಿಯು ನೀನು ಸಖನೋ ನೀನು ಸಾಥಿಯು ನೀನು ಜನನಿ ಜನಕ ಸಕಲವು ನೀನು ಜನನಿ ಜನಕ ಸಕಲವು ನೀನು ಶಿವ ಪರಮಾತ್ಮ ಪರಂಜ್ಯೋತಿ ಶಿವ ಪರಮಾತ್ಮ ಜ್ಞಾನ ಸಾಗರ ಪರಮಾತ್ಮ ಶಾಂತಿ ಸಾಗರ ಪರಮಾತ್ಮ ಪರಮ ಪಿತಾ ಶಿವ ಪರಮಾತ್ಮ ಪರಂಜ್ಯೋತಿ ಶಿವ ಪರಮಾತ್ಮ ಶಿವ ಪರಮಾತ್ಮ ಪರಮ ಪಿತಾ ಶಿವ ಪರಮಾತ್ಮ ಪರಂಜ್ಯೋತಿ ಶಿವ ಪರಮಾತ್ಮ Thank you.
ಕಲೆ ಬದುಕು ಬೆಳಕಾಗುವುದು, ಕತ್ತಲೆ ಬದುಕು ಬೆಳಕಾಗುವುದು, ರತ್ನದ ಪ್ರಭ